ಯಾಕೆ ಮಗ ಸಂತೋಷದಿಂದ ಈ ಮನೆಗೆ ಹೊರಟು ಹೋದವಾನಿ ನಗುತ್ತ ಈ ಮನೆಯೊಳಗಿರಬೇಕಾದಂತ ಈ ವೇಳೆಯಲ್ಲಿ ನೆಲನೋಟಕ್ಕರಾಗಿ ಗಂಜಲವನ್ನು ಸುರಿಸುವರೆ ಕಾರಣ ಏನು ಅಂತ ಕೇಳಬಹುದಾ? ವಿಶ್ರಾಂತಿ ಪಡೆದಂತ ಒಂದು ಕಾಲದಲ್ಲಿ ಆವಾಗ ಹೆಣ್ಣು ಮಕ್ಕಳ ದಂಡನೆ ಕಂಡೆ. ಈಗಾಗಲೇ ಹೆಣ್ಣು ಮಕ್ಕಳ ಮಧ್ಯದಲ್ಲಿ ಸ್ಫುರದ್ರೂಪಿಯವರುಗಳು ಹೆಣ್ಣನ್ನು ಕಂಡಿದ್ದೇನೆ. ಪದ್ಮಾವತಿ ಎನ್ನುವುದಾಗಿ ಆಕಾಶ ರಾಯ ಹಾಗೂ ಧರಣಿ ದೇವಿಯ ಮಗಳಂತೆ ಅಂತ ಪದ್ಮಾವತಿಯನ್ನು ನಾನು ಕಲ್ಯಾಣ ಆಗ್ಬೇಕೆನ್ನುವುದಾಗಿ ಆಸೆ ಪಟ್ಟಿದ್ದೇನಮ್ಮ. ಆಸೆಯನ್ನು ಸಹಜವಾದದ್ದು ಮಗನೇ. ಹಾಗಂತ ಅದ್ದೂರಿಯಾದಂತ ಮದುವೆಯನ್ನು ಮಾಡಬೇಕು ಅಂತಾದ್ರೆ ಕೈ ತುಂಬಾ ಹಣ ಇದ್ರೆ ತಾನೇ ಮದುವೆ. ಹೌದು, ಆ ಕುರಿತಾಗಿ ಚಿಂತೆ ಮಾಡಬೇಕಾದ ಅಗತ್ಯ ಇಲ್ಲ. ಶ್ರೀನಿವಾಸ ಕಲ್ಯಾಣಕ್ಕಾಗಿ 16,000 ರಾಮಟಂಕೆ ಹೊನ್ನನ್ನ ಕುಬೇರನಲ್ಲಿ ನಾವು ಸಾಲವನ್ನು ಪಡೆಯೋಣ. ಮತ್ತೆ ಅವೇನೋ ಅಷ್ಟು ಸಾಲವನ್ನು ಕೊಡಬಹುದು, ಸಮಯಕ್ಕೆ ಸರಿಯಾಗಿ ನಾವು ಕೊಡಬೇಕು ಬೇಡುವ ಮರು ಪಾವತಿಸುವ ಬಗೆಯಂತೂ ನಾನೇ ಹೇಳ್ತೇನೆ. ನಾರಾಯಣಪುರ ಹಾಗೂ ತೋಟಾದೇಶದ ಮಧ್ಯದಲ್ಲಿ 7 ಬೆಟ್ಟಗಳ ಮಧ್ಯದಲ್ಲಿ ವೆಂಕಟ ರಮಣನಾಗಿ ನಾನು ನೆಲೆಯಾಗಿ ನಿಲ್ಲಿಕ್ಕಿದ್ದೇನೆ. ಮುಂದೊಂದು ಕಾಲದ ತಿರುಪತಿ ಎನ್ನುವಂತಹ ಕ್ಷೇತ್ರಕ್ಕೆ ಬಿರುದು ಬರುವುದಕ್ಕೆ ಸಾಧ್ಯತೆ ಉಂಟು. ನನ್ನನ್ನು ಕಾಣುವುದಕ್ಕಾಗಿ ಅದೆಷ್ಟೋ ಮಂದಿ ಭಕ್ತ ಕೋಟಿಗಳು ಬರ್ತಾರೆ. ಬರುವಾಗ ಮುಡಿಪು ಕಾಣಿಕೆಯನ್ನು ತರ್ತಾರೆ. ಅದನ್ನು ನನಗೆ ಅರ್ಪಿಸಿದಾಗ ಸಮುದ್ರ ರಾಜನ ಮುಖೇನವಾಗಿ ಕುಬೇರನ ಸಾಲವನ್ನು ತೀರಿಸೋಣವಂತೆ. ಸಾರ್ಥಕ್ಯವಾಯಿತು ನನ್ನ ಬದುಕು. ಈ ಕುಂಬಿನಿಯಲ್ಲಿ ಯಾರಿಗೆ ಯಾವುದೇ ಕಾರಣಕ್ಕೂ ಯಾವ ತಾಯಿಯಾದವಳಿಗೆ ದೇವರನ್ನು ಸಾಕುವಂತ ಸುಯೋಗ ಇರುವುದಕ್ಕೆ ಸಾಧ್ಯವಿಲ್ಲ. ದೇವರ ಬಳಿಯಲ್ಲಿ ನಾನಿದ್ದೇನೆ ಅನ್ನುವಂತ ಸಂತೋಷದ ಜೊತೆಯಲ್ಲಿ ನಿನ್ನ ಜೊತೆಯಲ್ಲಿ ನನ್ನ ಹೆಸರನ್ನು ಉಳಿಸಿಕೊಡುವೆಯ ಮಗ. ಆದಿತಮ್ಮ, ತ್ವಾಪರ ಯುಗದಲ್ಲಿರುವಾಗ ನೀನು ನನಗೆ ನನ್ನ ಪಾಲಿಗೆ ಯಶೋದೆ ಮಾತೆಯಾಗಿ ಬಂದಿದ್ದೆ. ಈ ಕಲಿಯುಗದಲ್ಲಿ ಆವಾಗ ನೀನು ಕೇಳಿಕೊಂಡಂತ ಮಾತು ನನಗೆ ನಿನ್ನ ಮದುವೆಯನ್ನು ಕಾಣಬೇಕೆನ್ನುವುದಾಗಿ. ಮುಂದೆ ಬರುವಂತಹ ಕಲಿಯುಗದಲ್ಲಿ ಶ್ರೀನಿವಾಸ ಎನ್ನುವಂತ ಅಭಿಧಾನದಿಂದಾಗಿ ನಾನು ಹುಟ್ಟಿ ಬಂದಾಗ, ಬಕುಳೆಯಾಗಿ ನೀನು ಬಂದಾಗ ನಿನಗೆ ನಿತ್ಯ ಕಲ್ಯಾಣೋತ್ಸವವನ್ನು ಕಾಣಿಸ್ತೇನೆ ಎನ್ನುವುದಾಗಿ ಬಕುಳ ಮಾಲಿಕೆಯನ್ನಾಗಿ ನಿನ್ನನ್ನು ನಾನು ಧರಿಸಿಕೊಳ್ತೇನೆ. ಶ್ರೀನಿವಾಸ ನಿತ್ಯ ಕಲ್ಯಾಣವನ್ನು ಯಾರು ಕಾಣ್ತಾರೆ ಅವರು ಬದುಕು ಎನ್ನುವುದು ಹಸನಾಗ್ಲಿ ಎನ್ನುವುದಾಗಿ ಕೇಳಿಕೊಳ್ಳುವ. ಎಲ್ಲರ ಕಷ್ಟ ಕಾರ್ಪಣ್ಯವೂ ದೂರವಾಗಲಿ, ನಿನ್ನದವರ ಇಷ್ಟಾರ್ಥವೂ ಈಡೇರಲಿ. ಅತಿ ಶೀಘ್ರದಲ್ಲಿ ಶ್ರೀನಿವಾಸ ಕಲ್ಯಾಣವು ಈ ಮನೆಯಲ್ಲಿ ನಡೆಯಲಿ ಅಂತ ಹೇಳುತ್ತಾ ಭಾಗವತರಲ್ಲಿ ಮಂಗಳ ಗೀತೆಯನ್ನು ಆಡುವುದಕ್ಕಾಗಿ ಅಪ್ಪನೆಯನ್ನು ಕೇಳುವ. ಭದ್ರಂ ಶುಭಂ ಮಂಗಲಂ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭಿ ಜ್ಞಾನ ವೈರಾಗ್ಯವು ಸಿದ್ಧರ್ಥವು ಭಿಕ್ಷಾಂತಿ ಪಾರ್ವತಿ ಸಾರಸ ಸರಸ ವಿಹಾರಿಣಿ ಭಾರತ ಭೂತಿ